ಇವನ ಯಾರಿಗೂ ಡಿಕ್ಕಿ ಅಲ್ಲಿ ಕೂತ ಹುಡುಗ. 170 ಸ್ನೇಹಿತರೆ, ಈಗ ಇಲ್ಲಿಂದ ನಾವು ಹೈವೇ ಕಡೆ ಹೊರಟಿದ್ದೀವಿ. ರನ್ನಿಂಗ್ ಅಲ್ಲಿ ನೋಡಿ ಹೆಂಗಿದೆ ಗಾಡಿ. ಇವರು ಕಿರಣ್ ಅಂತ, ನಮಗೋಸ್ಕರ ಇಷ್ಟು ದೂರ ಬಂದಿದ್ದಾರೆ. ಥ್ಯಾಂಕ್ಸ್ ಟು ಕಿರಣ್ ಗಾಡಿ ಕೊಟ್ಟಿದ್ದಕ್ಕೆ, ಮತ್ತು ನಮ್ಮ ಅಭಿಷೇಕ್ಗೂ ಥ್ಯಾಂಕ್ ಯು ಕರ್ಕೊಂಬಂದಿದ್ದಕ್ಕೆ. ಟ್ರ್ಯಾಕಲ್ಲಿ ಓಡಿಸ್ದಾಗ ಏನು ಗೊತ್ತಾಗಿರಲಿಲ್ಲ. ಈಗ ಆ್ಯಕ್ಚುಲಿ ಸಖತ್ ಅನ್ನಿಸ್ತಾ ಇದೆ ನನಗೆ. ಇದೀಗ ಈ ಸೆಗ್ಮೆಂಟಲ್ಲಿ ಇದನ್ನು ಬೀಟ್ ಮಾಡೋಕೆ ಯಾರ ಕೈಯಲ್ಲೂ ಆಗಲ್ಲ ಅಂತ ಅನ್ಕೋತೀನಿ. ಈ ಇದಿರೋ ಇದು ನೋಡಿದ್ರೆ ಐ ಥಿಂಕ್ 4,15,000-20,000 ಇದೆ. ಐ ಥಿಂಕ್ ಸ್ಟಿಲ್ ಇದು ವರ್ತ್ ಅನಿಸುತ್ತೆ ಗಾಡಿ. ಏನು ಟಾಪ್ ಸ್ಪೀಡ್ ಎಲ್ಲ ಆರಾಮ್ಸೆ 170 ಎಲ್ಲ ಹೋಗ್ಬಿಡುತ್ತೆ. ಇನಿಷಿಯಲ್ ಪಿಕಪ್ ಫಾಸ್ಟ್ ಇರುತ್ತೆ ಅಲ್ವಾ, ಅದು 100% ಪ್ಲಸ್ ಯಾವತ್ತು KTM ಅಲ್ಲಿ. ಕಿರಣನ್ನು ಎಕ್ಸ್ಚೇಂಜ್ ಮಾಡ್ತಾ ಇದ್ದೀವಿ, ಒಂದು ಟಾಪ್ ಸ್ಪೀಡ್ ಟೆಸ್ಟ್ ಮಾಡೋಣ. ರೋಡ್ ಚೆನ್ನಾಗಿದೆ. ನೋಡೋಣ ಬನ್ನಿ ಎಷ್ಟಾಗುತ್ತೆ ಟಾಪ್ ಸ್ಪೀಡು. ಇನ್ನು ಮುಂದೆ ಹೋದ್ಮೇಲೆ ಟ್ರೈ ಮಾಡೋಣ, ಈಗ ಬೇಡ. ಕ್ವಿಕ್ ಶಿಫ್ಟರ್ ಆನ್ ಇರೋದ್ರಿಂದ ಬೇಗ ಗೇರ್ ಚೇಂಜ್ ಮಾಡೋಣ. 40 ಗೇರು ಸ್ವಲ್ಪ ರಫ್ ತೊಗೊಳತ್ತೆ, ಇಷ್ಟು ಬೇಗ ಚೇಂಜ್ ಮಾಡಬಾರ್ದು. ಎಷ್ಟು ಫ್ಲೆಕ್ಸಿಬಲ್ ಇದೆ ನೋಡಿ ಗಾಡಿ, ಎಷ್ಟು ಈಸಿ ಆಡ್ಸೋಕ್ಕೆ. ಸೊ ರೈಟ್ ಲೈನ್ ಅಲ್ವಾ ಬೇಕು. ಸಕ್ಕಿನ ಹಾಕ್ಬಿಟ್ರೆ ಸಾಕು ನೋಡಿ ಗೇರ್ ಏನ್ ಚೆನ್ನಾಗಿ ಚೇಂಜ್ ಆಗ್ತಿದೆ. ಕ್ವಿಕ್ ಶಿಫ್ಟರ್ ಅಲ್ಲಿ ಅಂದ್ರೆ ಗೇರ್ ಮಾತ್ರ ಸಖತ್ತಾಗಿ ಚೇಂಜ್ ಆಗ್ತಿದೆ. ಡೌನ್ ಅಪ್ ಆ್ಯಂಡ್ ಡೌನ್ ಎರಡೂ ಸಖತ್ತಾಗಿ ಆಗ್ತಿದೆ. ಬ್ಲಿಪ್ ನೋಡಿ ಎಷ್ಟು ಚೆನ್ನಾಗಿ ಚೇಂಜ್ ಆಗ್ತಿದೆ. ಸಖತ್ತಾಗಿದೆ ಗುರು. ಈ ಕಾರ್ನರಲ್ಲಿ ಮಜಾ ಇರುತ್ತೆ ಬನ್ನಿ. ಮಸ್ತಾಗಿದೆ ಗುರು, ಫುಲ್ ಮಲಗಿಸ್ಬಿಡ್ಬೋದು ಅಷ್ಟು ಕಾನ್ಫಿಡೆನ್ಸ್ ಕೊಡ್ತಾ ಇದೆ ಗಾಡಿ. ಇಲ್ಲಿ ಚೆಕ್ ಮಾಡೋಣ ಬನ್ನಿ ಸ್ನೇಹಿತರೆ, ಟಾಪ್ ಸ್ಪೀಡು. ಓ
ಸಖತ್ ಬಟ್ ಇನಿಷಿಯಲ್ ಚೆಕ್ ಮಾಡಲಿಲ್ಲ ನಾವು ಬಟ್ ಇದ್ಯಾಕೋ ಫಾಸ್ಟ್ ಅಂತ ಅನಿಸ್ತಾ ಇದೆ ಫಿಕ್ಸ್ಟ್ರೆಸ್ ಅವ್ರದ್ದು ಸೇವ್ಸ್ ಟೈಮ್ ಅದಂತ ಪಕ್ಕ ಫಿಕ್ಸ್ಡ್ ಅವ್ರು ಸೇವ್ ಮಾಡತ್ತೆ ಟೈಮು ಪಿಕರ್ ಡ್ರೈವಿಂಗ್ ಪೊಸಿಷನ್ ಅಷ್ಟೊಂದು ಕಷ್ಟ ಅನ್ನೋ ಥರ ಏನಿಲ್ಲ ಆರಾಮಾಗೇ ಇದೆ ಜಾಸ್ತಿ ಸಿಟಿ ಹಳ್ಳಗಳ ರೋಡ್ ಓಡಿಸ್ತೀರ ಅಂದರೆ ಕಷ್ಟ ಆಗ್ಬೋದು ಬಟ್ ನಾರ್ಮಲ್ ರೋಡ್ ಯೂಸ್ಗೆ ಚೆನ್ನಾಗೇ ಇದೆ ಅಷ್ಟೊಂದು ಕಷ್ಟ ಏನು ಅನ್ನಿಸ್ತಿಲ್ಲ ಪೊಸಿಷನ್ನು ಯಾರಿಗೂ ಡಿಕ್ಕಿಯಲ್ಲಿ ಕೂತ ಹುಡುಗ ಬಟ್ ಚೆನ್ನಾಗಿದೆ ಬಟ್ ನಮಗೇನು ಅಷ್ಟು ಯೂಸ್ ಇಲ್ಲ ಫಿಕ್ಸ್ ಶಿಫ್ಟರ್ ನನಗೆ ಟೈಮ್ ಸೇವ್ ಮಾಡ್ತಾ ಇದೆ ಇದರಲ್ಲಿ ಫಿಕ್ಸ್ ಶಿಫ್ಟರು ಟೈಮ್ ಸೇವ್ ಮಾಡ್ತಾ ಇದೆ ಪ್ರಾಬ್ಲಮ್ ನಿಮ್ಗೆ ಅದು ವೇಸ್ಟ್ ಆಗ್ತಿರ್ಬೋದು ನಂಗೆ ಟೈಮ್ ವೇಸ್ಟ್ ಆಗಲ್ಲಲ್ಲ ಚೈನ್ ಮಾಡ್ಬಿಡ್ತೀನಿ ನಾನು ಎರಡಿದೆ ಪರಾಡ ಕಂಪ್ನಿ ಎನ್ ಎಚ್ 4 ರಿಫ್ಯೂಯಲ್ ಇದೆ ಮತ್ತು ರೀಗನ್ ಇದೆ ನೀವು ಯಾವುದಂದ್ರೆ ಅದು ಕೊಡೋಣ ನೋಡಿ ನಮ್ಮ ಎಕ್ಸ್ಪಲ್ಸ್ ಎಲ್ಲಿದೆ ನೋಡಿ CB500X ನಾವು ರೆಗ್ಯುಲರ್ ನೈಟ್ ಬಂದರೆ ಇಲ್ಲಿಗೆ ಹೋಗೋದು ನಾವು ಇದಕ್ಕೆ ಹೋಗ್ತೀವಿ ಸೊ ಸ್ನೇಹಿತರೆ ಐ ಪಿ ಸಿಯಿಂದ ಇಂಡಿಯನ್ ಪರಾಟ ಕಂಪ್ನಿಯಿಂದ ಹೊರಟ್ವಿ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಕಿರಣ್ ನಾನು ಅಭಿಷೇಕು ಸೊ ಈಗ ಇಲ್ಲಿಂದ ಮನೆಗೆ ಹೊರಟಿದ್ವಿ ಐ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಅಲ್ಲಿ ಯಾರ್ಯಾರು
ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇಲ್ಲ, ಫಾಲೋ ಮಾಡಿಬಿಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಸಬ್ಸ್ಕ್ರೈಬ್ ಮಾಡಿಬಿಡಿ. ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವೀಡಿಯೋಲ್ಲಿ. ಈಗ ಕಿರಣ್ ಸ್ಟ್ರೈಟ್ ಹೋಗ್ತಾರೆ ಅವರು, ನಾವು ಉದಯನಾಡಿಯಿಂದ ಬೂದಗೆರೆ ರೂಟಲ್ಲಿ ಹೋಗ್ತೀವಿ. ನಮ್ಮ ಅಭಿಷೇಕ್ ಅವ್ರ ಗಾಡಿ ಓಡಿಸೋಣ ನೆಕ್ಸ್ಟ್ ಟೈಮು, ನೋಡೋಣ ಇದು ಎಕ್ಸ್ಪೀರಿಯೆನ್ಸು. ಸೈಡ್ ಬೈ ಸೈಡ್ ನೋಡಿದ್ವಲ್ಲ ಹೆಂಗಿತ್ತು, ಮಸ್ತಾಗಿದೆ ಹೊಸ ಗಾಡಿ. ಓಕೆ ಸ್ನೇಹಿತರೆ, ಬಾ ಬಾಯ್. ಕತ್ಲಲ್ಲಿ ಏನು ಕಾಣಲ್ಲ, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋಲಿ. ಬಾ ಬಾಯ್.